ನಾ ಇವತ್ತು ಮೇಘಾಲಯದ ಚಿರಾಪುಂಜಿಯಲ್ಲಿರುವ ಒಂದು ಬ್ಯೂಟಿಫುಲ್ ಫಾಲ್ಸಿಗೆ ಬಂದಿನಿ. ಇದು ನಮ್ಮ ಭಾರತ ದೇಶದಲ್ಲೇ ಒಂದು ಪ್ರಸಿದ್ಧವಾದ ವಾಟರ್ ಫಾಲ್ಸು. ಇಲ್ಲಿ ನೋಡ್ರಿ, ಆ ವಾಟರ್ ಫಾಲ್ಸ್ ತೋರಿಸ್ತೀನಿ ನಿಮಗೆ. ಈ ಫಾಲ್ಸ್ ಹೆಸರು ನೋಹಾ ಕಾ ಲೀಕೈ ಫಾಲ್ಸ್ ಅಂತ ಹೇಳ್ಬಿಟ್ಟು. ಈ ಹೆಸರು ಯಾಕೆ ಇಟ್ಟಾರಂದ್ರೆ, ಇಲ್ಲಿ ನೋಡ್ರಿ, ಆ ಫಾಲ್ಸ್ ಮೇಲಿಂದ ಕಾಲಿಕೈ ಎಂಬ ಮಹಿಳೆ ಮ್ಯಾಲಿಂದ ಬಿದ್ದು ಕೆಳಗೆ ಸತ್ತೋಗ್ಬಿಡ್ತಾಳಂತ. ಅದರ ಸಲುವಾಗಿ ಈ ಫಾಲ್ಸ್ ಹೆಸರು ನೋಹಾ ಕಾಲಿಕೈ ಅಂತ ಹೇಳ್ಬಿಟ್ಟು ಇಟ್ಟಾರ. ಇಲ್ಲಿರೋ ಕಾಸಿ ಜನಾಂಗದ ಭಾಷೆಯಲ್ಲಿ ಜಿಗಿಯೋದಂದ್ರೆ ನೋಹಾ ಅಂತ ಅರ್ಥ, ಕಾಲಿಕೈ ಅಂದ್ರೆ ಆ ಮಹಿಳೆಯ ಹೆಸರು. ಇದರಿಂದ ನೋಹಾ ಕಾಲಿಕೈ ಫಾಲ್ಸ್ ಅಂತ ಹೇಳ್ಬಿಟ್ಟು ಈ ಫಾಲ್ಸಿಗೆ ಹೆಸರಿಟ್ರ. ನೀವೇನಾದರೂ ಮೇಘಾಲಯಕ್ಕೆ ಬಂದ್ರೆ ಈ ಫಾಲ್ಸಿಗೆ ವಿಸಿಟ್ ಮಾಡೋದಂತೂ ಮರಿಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಈ ಫಾಲ್ಸ್ ಮಸ್ತ್ ಅಂದ್ರೆ ಮಸ್ತ್ ಅದ ನೋಡ್ರಿ ನೀವು ಇಲ್ಲಿ.